ನಾನು ಮಾಡಿದ ಕರ್ಮಫಲದು ಇಂದಿಗೆ ವಿಶೇಷವಾಗಿದೆ. ಎಂದಿಗೆ ಪರಮ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನು ಆಚರಿಸಿ ಬಳಲುತ್ತಿರುವರು. ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿದೆಯೋ, ಯಾವಾತನು ಸಕಲ ಜೀವಿಗಳಿಗೂ ಆಧಾರನು, ಸಮಸ್ತಕ್ಕೂ ಕರ್ತನು, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ? ಇಲ್ಲ. ಪರಮಾತ್ಮ, ನಿನ್ನ ದರ್ಶನವನ್ನು ಪಡೆದು ಸಿದ್ಧಿಯನ್ನು ಹೊಂದುವವರೆಗೂ ಈ ಗೋಮಾತೆ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವನು. ಇದೋ ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಹರೆ, ಭಕ್ತರ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಮುರಹರೆ, ಭಕ್ತರ ಮೊರೆಯಾಲಿಸಿ. ರುಕ್ಮಿಣಿ ಲೋಲ ವಾರಿ ಜಮಾಲ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾರ. ಪರಮಾತ್ಮ, ನೀರಜಲೋಚನ ದರ್ಶನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಹರೆ, ಭಕ್ತರ ಮೊರೆಯಾಲಿಸಿ ಶೌರ್ಯ. ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಕೃಷ್ಣ, ಮೊರೆ ಕೇಳಿ ನೀ ಬಾರೆಯ. ಕುಶಲವೇ ಭಕ್ತ ಶಿರೋಮಣಿ? ಹಾ ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತಯ. ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನನ್ ಕೋಲ್ವಾ. ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಮುಕೋಟಿ ವಂದನವಯ್ಯ ಮುಚುಕುಂದ ವರದ. ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ. ನಮಃ
ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದೆ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ವಂದೆಯ ಪರಮಾತ್ಮ. ವಿದುರ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ಕಡುಶಿಲೆಯಾದ ಈ ಜಡನ್ನ ಕಡೆದು ಹರಿಯೇ ಪರಮಾತ್ಮ. ಕಡುಶಿಲೆಯಾದ ಈ ಜಡನ್ನ ಕಡೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳೊಳು ಧರಿಸಿದೆಯ ತೆರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳೊಳು ಧರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಹರಿಯ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯ ನಂದ ಗುಣ ರೂಪನೇ ನಿನ್ನ ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ವಿದುರ ಲೀಲಾಮಯನಾದ ನಿನ್ನ ದರ್ಶನದಿಂದ ನನ್ನ ಈ ಕುಟೀರವು ಪಾವನವಾಯಿತು. ನಿನ್ನ ಪಾದಧೂಳಿನಿಂದ ನನ್ನ ಈ ಕುಟೀರವು ಪವಿತ್ರವಾಯಿತು. ಪರಮಾತ್ಮ, ವಿದುರ ಕೊಂಡಾಟವಾಗಿರಲಿ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿದ್ದೆ. ಭಕ್ತಿ ಎಂಬ ಪಾಶ ನನ್ನನ್ನು ಇಲ್ಲಿಗೆ ಕರೆ ತಂದಿತ್ತು. ಅದರಲ್ಲಿ ನನಗೆ ಬಹಳ ಅಶುಭವಾಗುತ್ತಿರುವುದು. ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿರಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಅಣುಸ್ವರೂಪನಾದ ನಾನು ಏನು ತಾನೇ ಕೊಡಬಲ್ಲೆ ದೇವ? ಇದರ ಹಲವಾರು ವರ್ಷಗಳಿಂದ ಈ ಬಂಡಕುಟೀರದಲ್ಲಿ ವಾಸ ಮಾಡಿಕೊಂಡು ಸದಾ ನನ್ನ ನಾಮವನ್ನೇ ಸ್ಮರಿಸುತ್ತಾ ಕಾಮಕ್ರೋಧಕ್ಕೆ ಎಡೆ ಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷಿರದಿಂದಲೇ ಉದರ ಪೋಷಣೆಯನ್ನು ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ಚೆನ್ನಾಗಿ ಬಂದನು. ಇದರ ಅದಂತಿರಲಿ, ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನ ದೇಹವೇ ತಮ್ಮದಾಗಿರುವಾಗ ನಾನು ಏನು ತಾನೇ ಕೊಡಬಲ್ಲೆ ದೇವ? ವಿದುರ ಪಡಬಿರೋ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವಾ. ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ.
ಭಕ್ತಿಯ ಪಾದದಿ ಚಿತ್ತವನೊಲಿಸಿದೆ ಭಕ್ತಿಯ ಪಾದದಿ ಚಿತ್ತವನೊಲಿಸಿದೆ ಎತ್ತ ಹೋದರು ಮನ ಕಲೆ ಬರ್ತುದೋ ಎತ್ತ ಹೋದರು ಮನ ಕಲೆ ಬರ್ತುದೋ ಚೆಕ್ಕನೆ ನೆನೆಸಿದ ವಿದುರ ಚೆಕ್ಕನೆ ನೆನೆಸಿದ ಮತ್ತೆ ಸುಯೋಧನ ಚೆಕ್ಕನೆ ನೆನೆಸಿದ ಮತ್ತೆ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮನೇ ನೀವರೇ ಭಕ್ತನೇ ನಿನಗಿಂತ ಉತ್ತಮನೇ ನೀವರೇ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡುರ ಪರಮಾತ್ಮ ಸತವೋ ನನ್ನನ್ನೇ ಧ್ಯಾನಿಸುತ್ತಾ ಕಾಮಕ್ರೋಧ ಎಡೆಮಾಡಿಕೊಡ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಲ್ಲಿ ಉದರ ಪೋಷಣೆ ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ಚೆನ್ನಾಗಿ ಬಲ್ಲೆನು. ಮೊದಲು ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು? ಏನು ಗೋಮಾತೆಯ ಕ್ಷೀರವೇ? ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಂಡಿದ್ದ ಹಣ್ಣಿನ ರುಚಿಯನ್ನು ಭಕ್ತಿನಿಂದ ಕುಚೇಲನ್ನು ತಂದುಕೊಂಡಿದ್ದ ಅವಲಿಕೆಯ ಸಾರವನ್ನು ಈ ನನ್ನ ನಾಲಿಗೆ ಇನ್ನೂ ಮರೆತಿಲ್ಲ. ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆರಡಕ್ಕಿಂತಲೂ ಪ್ರಿಯವಾದುದು. ಎಲ್ಲಿ ಆ ಗೋಮಾತೆಯ ಕ್ಷೀರವನ್ನೇ ತೆಗೆದುಕೊಂಡು ಬಾ. ವಿದುರ, ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲವನ್ನು ತಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡಿದೆನು. ಹಾಗಾದರೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕಲ್ಲ. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ತೆಗೆದುಕೋ ಪರಮಾತ್ಮ. ವಿದುರ, ಎಂತಹ ಸುಳ್ಳುಗಾರನೇ ನೀನು! ಪಾತ್ರೆಯ ತಳಭಾಗದಲ್ಲಿ ಕ್ಷೀರ ಬಿದ್ದರೂ ಇಲ್ಲೇ ಒಂದು ಸುಳ್ಳು ಹೇಳುತ್ತಿರುವಲ್ಲ. ಪರಮಾತ್ಮ, ಅದರಿಂದ ತಮ್ಮ ತುದಿನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ. ವಿದುರ, ಏಕೆ ನೆನೆಯುವುದಿಲ್ಲ? ನೀನು ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಈ ಹಸ್ತಿನಾವತಿಯ ಬೀದಿ ಬೀದಿಗಳಲ್ಲಿ ಹೇಗೆ ಒಳವಾಗಿ ಹರಿಯುತ್ತಿರುವುದು ಅಲ್ಲಿ ನೋಡುವಿದರಾ? ಹಾ, ಧನ್ಯನಾದೆ ಪ್ರಭು, ಧನ್ಯನಾದೆ. ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯ್ವ ಶರಣರ ಕೋರೆವ ಕರುಣಾಕರನೇ. ಪರಮಾತ್ಮ, ಶರಣರ ಪೊರೆವ ಕರುಣಾಕರನೇ. ನಂಬಿದ ನಿನ್ನಯ ಪಾದವನಾನಯ್ಯ. ನಂಬಿದ ನಿನ್ನಯ ಪಾದವನಾನಯ್ಯ. ಸುಗುಣಾಂತರಂಗನ ಸೃಜನ ಮನೋರಂಜನ ಕಂಡೆ ಪಲು ಮೋದಗೊಂಡೆ. ಸುಗುಣಾಂತರಂಗನ ಕೃಷ್ಣನ ಮುಕುಂದನ
ಕೇಶವನ ಪಾವನವೆಂದು ಹರಿಯೇ ದೊರೆಯೇ ಕೃಪೆ ಮಾಡು ನೀ ಬಂದು ತನು ಮನ ಪಾವನವೆಂದು ಹರಿಯೇ ದೊರೆಯೇ ಕೃಪೆ ಮಾಡು ನೀ ಬಂದು ಹೇ ದೀನ ಬಂದು ಜ್ಞಾನ ಸಿಂಧು ಪರಮಾತ್ಮ ಹೇ ದೀನ ಬಂದು ಜ್ಞಾನ ಸಿಂಧು ಬಂದ ಸ್ಮಿತ ಮದನ ರಾಜೀವಲೋಚನ ಬಂದ ಸ್ಮಿತ ವದನ ರಾಜೀವಲೋಚನ ಕಡಲ ಶಯನ ನಿನ್ನ ಕೃಷ್ಣ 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 ಕಡಲ ಶಯನ ನನ್ನ ಹೃದಯ ಮಧ್ಯದಿ ನಿನ್ನ ನಾಮಾಮೃತವೇ ಅಕ್ಷೀರಪಾನ ನಾಮಾಮೃತವೇ ಅಕ್ಷೀರಪಾನ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ ಸುಗುಣಾಂತರಂಗನ ಸೃಜನ ಮನೋರಂಜನ ಕಂಡೇ ಬಲು ಮೋದಗೊಂಡೆ ಸುಗುಣಾಂತರಂಗನ ಕೃಷ್ಣನ ಮುಕುಂದನ ಮಾಧವನ ಕೇಶವನ ಪರಮಾತ್ಮ ವಿದುರ ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ, ನಾವು ದುರ್ಯೋಧನ ಬಳಿಗೆ ಹೋಗುತ್ತಿರುವ ಕಾರ್ಯವೇನೆಂದು ನಾನು ತಿಳಿದುಕೊಳ್ಳಬಹುದೇ? ವಿದುರ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜವನ್ನು ಕೊಡುವಂತೆ ಕೇಳಲು ರಾಯಭಾರಿ ಹೊರಟಿರುವರು. ಪರಮಾತ್ಮ, ಪಾಂಡವರೆಂದರೆ ತಮಗದೇನು ಪ್ರೇಮವು? ಭಕ್ತರಾದ ಪಾಂಡವರ ಸಂಕಷ್ಟಗಳನ್ನು ಅರಿತು ಮಧ್ಯಸ್ಥವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ಅದೇನೇ ಆಗಲಿ, ಪಾಂಡವರನ್ನು ಕಾಪಾಡುವ ಭಾರ ತಮ್ಮದು. ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಅಲಗಡೆಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ಧರ್ಮವ ಅಲಗಡೆಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ಹೃದಯ ಸುಂದರೋ ಸತ್ತನು ಇರಲು
ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಇಂದು ನನ್ನ ಸೋದರತ್ತೆಯಾದ ಕುಂತಿದೇವರನ್ನೇ ನಿನಗೂ ತಿಳಿದಿರುವ ಹಾಗೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತಾಡಿಕೊಂಡು ನಾಳೆ ದುರ್ಯೋಧನ ರಾಜ್ಯಸಭೆಗೆ ಬರುವುದು. ನೀನು ಅಲ್ಲಿಗೆ ಬಾ. ಅಲ್ಲಿ ಹಿಂದೆ ಎಂದು ನಡೆದ ಒಂದು ವಿಚಿತ್ರವು ನಡೆಯುವುದು. ಹಾಗೇ ಆಗಲಿ ಪರಮಾತ್ಮ. ವಿದುರ, ನೀನು ಬರುವಾಗ ಮರೆಯದೆ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ಸಹ ತೆಗೆದುಕೊಂಡು ಬಾ. ಪಣೆ ಮಹಾಪ್ರಭು. ಜಗದ ಜೀವನದ ತನು ಆಡಿಸಿ ಕೊನೆಸೆ ಆಡಿಸಿ ಕೊನೆಸೆ ಬಾಯಿಯ ಕವಿಸೆ ಆಡಿಸಿ ಕೊನೆಸೆ ಮಾಯೆಯ ಕವಿಸೆ ಮನ ಮಿಡಿಯುವ ಮೋಹ ಕರೋಮ ದೇವ ಜಗದ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರುಳು ಬಲ್ಲವರಿಲ್ಲ ಜಗದ ಜೀವರುಳು ಪವನ್ಗೆ ಸಿಲುಕಿದ ಪ್ರಾಣಿಯ ಮನುಜರ ಪರಮಾತ್ಮ. ಪವನ್ಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಸೋ ಪರಮಾತ್ಮ. ಭವರೋಗ ವೈದ್ಯ ನೀ ಪರಿಪಾಲಿಸೋ ಜಗದ ಜೀವನದ ತನು ನೀನೆ ಆಡಿಸಿ ಕೊನೆಸೆ ಮಾಯೆಯ ಕವೆಸೆ ಆಡಿಸಿ ಕೊನೆಸೆ ಮಾಯೆಯ ಕವೆಸೆ ಮನ ಮಿಡಿಯುವ ಮೋಹ ಕರೋಕ ದೇವ ಜಗದ ಜೀವನದ ತನು ಜಗದ ಜೀವನದ ತನು ರಾಜಾದಿರಾಜ ಹಸ್ತಿನಾವತಿ ಚಕ್ರೇಶ್ವರ ಗಾಂಧಾರಿ ದೇವಿ ಕುವರ ಚಲದಂಕ ಮಲ್ಲ ದಂಡು ದಾಳಿಗಳ ದಂಡ ದೊಡ್ಡದಂಡ ಪ್ರಚಂಡ ಕೌರವೇಶ್ವರ ಬಹುಬರ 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 ಅದ್ಭುತ ಮನ್ವಂತರ ಸಕಲ ಕಾಮಂತರಿಂದೊಳಗೂಡಿ ನಯ ತೀರ್ಪರಾಜೇಶ್ವರ ಮರುಕುಲ ಪ್ರಚಂಡ ದಂಡ ಬಲಮಂಡಿತನಾದ ಮರುಕುಲ ಪ್ರಚಂಡ ದಂಡ ಬಲಮಂಡಿತನಾದ ಈ ಸುಧರಾಶಕೋರನಿಗೆ ಅದು ಯಾರು ಸಾಟಿ ಸಮರಯನಗೆ ದೊರೆಯೋ ಮುಗಿಲನಿಸಿ ಮೆರವ ಎನಗೆ ಸಮರಯನಗೆ ದೊರೆಯೋ ಮುಗಿಲನಿಸಿ ಮೆರವ ಎನಗೆ ಭೀಷ್ಮದ್ರೋಣ ಕಲಿ ಕರ್ಣ ಸಹಿತ ದೊಡ್ಡ ಚಕನ ಬೆಂಬಲ ಸಹಿತ ಭೀಷ್ಮದ್ರೋಣ ಕಲಿ ಕರ್ಣ ಸಹಿತ ದೊಡ್ಡ ಚಕನ
ಬೆಂಬಲ ಸಹಿತ ಕರೆಯ ನೋಡುವ ವೈಭವದಿ ಕರೆಯ ನೋಡುವ ವೈಭವದಿ ದರೆಯಲ್ಲಿ ಮೆರೆಯುವ ಸುರಪತಿ ಬೇರೆದೆ ದರೆಯಲ್ಲಿ ಮೆರೆಯುವ ಸುರಪತಿ ಬೇರೆ ಸಮರ ಎನಗೆ ದೊರೆಯೋ ಮುಗಿಲೆನಿಸಿ ಮೆರವ ಎನಗೆ ಸರಿ ಸಮರ ಎನಗೆ ದೊರೆಯೋ ಮುಗಿಲೆನಿಸಿ ಮೆರವ ಎನಗೆ ಪಿತಾಮಹ ಪೂಜ್ಯರಾದ ಆಚಾರ್ಯರಿ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ್ರ ರಾಜಕೋಶಾದಿಗಳನ್ನು ಕಳೆದುಕೊಂಡು ಸಾಯಿನ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಕೃಷ್ಣನ ಬರುತ್ತಿರುವನಂತೆ. ಅರಣ್ಯದಲ್ಲಿ ಅನಾಗಿರದವರನ್ನೇ ವಾಸ ಮಾಡಿಕೊಂಡಿರುವ ಅವನ ಧೈರ್ಯ ಶೌರ್ಯ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿಕೊಂಡಿರುವುದನ್ನು ನೋಡಿದಿರಾ? ದುರ್ಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ನನ್ನ ಬಳಿ ಒಂದು ಅಕ್ಷೇಣಿ ಸೈನ್ಯ ಬರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಾಟ್ಯಭುಜಾಗಿರುವವರು. ಸಾಧನ ದುಶಾಸನ ಪಾಂಡವರ ರಣಾಗ್ರಹವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮಾಪಕರು ನಮ್ಮ ಅಂಗಾಧಿಪತಿಯಾದ ವೀರ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಮುಂದೆ ಬೆಳೆದ ನಮಗೇಕೆ ಅದರ ಚಿಂತೆ? ಚಕ್ರವರ್ತಿಗೆ ಜಯವಾಗಲಿ. ಚಾರಣೆ ಸಮಾಚಾರವೇನು? ಪುರುಷೋತ್ತಮನು ದಯಮಾಡಿಸುತ್ತೇವೆ. ಪುರುಷೋತ್ತಮ ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ಪುರುಷ ಶ್ರೇಷ್ಠನಾದ ನಾನಿಲ್ಲಿರುವಾಗ ಆತನ ಕಾಯುವ ಪುರುಷೋತ್ತಮನು ನೇರವಾಗಿ ನನ್ನ ಅರಮನೆಗೆ ಬರುವನೆಂದು ಸಕಲ ಸಾಮ್ರಾಜ್ಯಗಳನ್ನು ಸಿದ್ಧಪಡಿಸಿಕೊಂಡಿದ್ದನು. ಆದರೆ ಅವನ ಹುಟ್ಟು ಗುಣ ಅನುಸಾರವಾಗಿ ಒಬ್ಬ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಇಲ್ಲಿಗೆ ಬರುತ್ತಿರೋನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರು ಯಾರು ಮಾತನಾಡ್ತಿರೋರು? ಚಿಕ್ಕಪ್ಪ, ಇದರ ಮಹಾಶಯ ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕು. ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಬಾಯಿ ಮುಚ್ಚ. ಬಲವಂತನಾದ ನಿನಗೆ ನ್ಯಾಯವೋ ಅಧೀನವು ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರು? ರೋಗಿಗೆ ಅಪತ್ಯವು ರುಚಿಸಿದಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾಗಿರುವುದರಿಂದ ನಿನ್ನ ಮರಣಕಾಲವು ಸಮೀಪಿಸುತ್ತಿದೆ. ರಾಜ ಮರ್ಯಾದೆಯನ್ನರಿಯದ ನೀಚನ್ ದೂತ ಪಕ್ಷವ ವಹಿಸಿ ಯಾಚಿಸುವ ನೀಚನ ರಾಜ ಮರ್ಯಾದೆಯನ್ನರಿಯದ ನೀಚನ್ ದೂತ ಪಕ್ಷವ ವಹಿಸಿ ಯಾಚಿಸುವ ನೀಚ ಓ ಬುಪ್ಪಿ ಮೆರೆದು ಕಬ್ಬು ಮಾತನಾಡೆ ಓ ಬುಪ್ಪಿ ಮೆರೆದು ಕಬ್ಬು ಮಾತನಾಡ ತಪ್ಪನೆಯ ಗರ್ಭವನ್ನು ನೀ ಬೇಡಿದರೆ ಧರ್ಮವನ್ನು ನೀ ಬೇಡಿಸುವಯ ಧಿಕ್ಕಾರವನ್ನು ಸಹಿಸೇನ ಉಡಿಲದಳು ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೇನ. ವೀರರಿಂದ ಪರಿವೃತ್ತನಾದ ಈ ದಾಸಿ ಪುತ್ರನಿಗೆ ನೀತಿ ವಚನಗಳು ಅನಾವಶ್ಯಕ. ಸಾಲದು ಶಾಸನ. ಈ ವಿದುರನು ಹಿರಿಯನು ಪೂಜನೆಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನು ಮೀರಿ ಮಾತಾಡುತ್ತಿರುವನು. ಕೂಡಲೇ ಸಭೆಯಿಂದ ಆಚೆಗೆ ಹೊರಡಿಸು. ನಡೆದುರುಳ ನಡೆದುರುಳ ಕಡು ಕರಗರದಲ್ಲಿ ನುಡಿಯುವುದನ್ನು ಚಿತ್ತ ನಡೆದುರುಳ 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 ಕಡು ಕರಗರದಲ್ಲಿ ನುಡಿಯುವುದನ್ನು ನಡೆದುರುಳ ಸೇರನೆದುರಲಿ ಸಾರಿ ನುಡಿವೆಯ ಹೀನ ಕೃತ್ಯದ ನುಡಿಗಳನ್ನು ಸೇರನೆದುರಲಿ ಸಾರಿ ನುಡಿವೆಯ ಹೀನ ಕೃತ್ಯದ ನುಡಿಗಳನ್ನು ನೈತ ಕೃತ್ಯವನ್ನೇ ಸಗುತ ನೀನು ನೈತ ಕೃತ್ಯವನ್ನೇ ಸಗುತ ನೀನು ನಾಚಿಕೆ ಇಲ್ಲದೆ ಮಗಳುವೆಯ ನಾಚಿಕೆ ಇಲ್ಲದೆ ಮಗಳುವೆಯ ನಾಚಿಕೆ ಇಲ್ಲದೆ ಮಗಳುವೆಯ ನಡೆದುರುಳ ನಡೆದು
ದುರ್ವಾಕ್ಯಗಳನ್ನು ಅಣ್ಣನ ವಿರುದ್ಧ ಮಾತನಾಡಿ ಅರಸು ಕುಲಕ್ಕೆ ಹಾನಿಯನ್ನು ತಂದೊಡ್ಡುವೆಯ ದ್ರೋಹಿ. ಕೂಡಲೇ ಸಭೆಯಿಂದ ಆಚೆಗೆ ಹೊರಡು, ಇಲ್ಲವಾದರೆ ಅನರ್ಥವಾದೀತೋ ಎತ್ತರ. ದುರ್ಯೋಧನ, ನನ್ನನ್ನು ಸಭೆಯಿಂದ ಆಚೆ ಓಡಿಸುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಛೇ ಅವಿವೇಕಿ, ನೀನು ಅಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಗಳನ್ನು ನಾನು ಹೇಳಿಯೇ ತೀರಬೇಕು. ಕೇಳು, ಈ ಹಿಂದೆ ದ್ರೌಪದಿ ವಸ್ತ್ರಾಪಹರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತಡೆಯನ್ನು ಪ್ರಹರಿಸಿಕೊಳ್ಳುವಾಗ ಆ ಗದಾಘಾತವನ್ನು ತಡೆಯಬೇಕೆಂದು ರಕ್ಷಿಸಿಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು ಸುಯೋಧನ. ಪೂಜ್ಯರಾದ ವಿದುರರನ್ನು ಅಪಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡಿಯಲ್ಲ. ಈ ವಿದುರರು ಬಿಲ್ಲನ್ನು ಹಿಡಿದು ನಿಂತಿದ್ದರೆ ಈ ಲೋಕದಲ್ಲಿ ನಿನ್ನನ್ನು ಜಯಿಸತಕ್ಕ ವೀರರು ಯಾರೂ ಇಲ್ಲದಂತೆ ಮಾಡಬಹುದಾಗಿತ್ತು. ಕರ್ಣ, ಇವನ ಗುಡ್ಡು ಧರ್ಮದ ಬೆದರಿಗೆ ನೀನು ಎದುರು ಹೊಂದಿದೆಯಲ್ಲ. ದುರದೋಳ್ ಪಾರ್ಥನ ಚಿರಬಂದರನಿಗೆ, ದುರದೋಳ್ ಪಾರ್ಥನ ಚಿರಬಂದರನಿಗೆ ಹೊರಡತನೇನು ತಜ ಪದವನ್ನಾಂತು ಮಹೇಶ್ವರ ಕುವರನಮ್ಮೆಚ್ಚಿಸಿ, ಮಹೇಶ್ವರನ ಕುವರನಮ್ಮೆಚ್ಚಿಸಿ ವಾಸೋಪವನಂತು ನಿನಗೆ ಸಮನಾದಿಹರೆ ಕರ್ಣ. ಕರ್ಣ, ಈ ವಿದುರನು ಯಾವಾಗ ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು? ಅವನ ಬಿಲ್ಲಿನಿಂದಾಗತಕ್ಕ ಪ್ರಯೋಜನವೇನು? ಹೋಗಲೇ ಬಿಡು. ಸರ್ವರು ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರು ಆದರೆ ಎದ್ದು ನಿಂತು ನಮಸ್ಕರಿಸಿದೆ, ಗೌರವಿಸಿದೆ ಆದರೆ ಅಂತವರು ಕೂಡಲೇ ಸಭೆಯಿಂದ ಆಚೆಗೆ ಹೋಗಬೇಕಾಯ್ತು. ಎಚ್ಚರ ಸಾಗರ ದೂಷಣ. ನಮ್ಮ ರಾಜದ ಪಟ್ಟಿಯನ್ನು ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು ಅಗ್ರಜ. ಕೃಷ್ಣನು ಸಭೆಗೆ ಬರುವಾಗ ನಾನು ಅದನ್ನೇ ನೋಡುತ್ತಾ ಕುಳಿತಿರುವನು. ತೆಗೆದುಕೊಳ್ಳಿ, ಪರಂಪರಿಸಿ. ಧರ್ಮ ತಾಂಡವ ಕರ್ಮ ಪಾಹಿ ಮಾ, ಧರ್ಮ ತಾಂಡವ ಧರ್ಮ ತಾಂಡವ ಕರ್ಮ ಪಾಹಿ ಮಾ, ಧರ್ಮ ತಾಂಡವ ಧರ್ಮವೇ ಜಯವು ಕರ್ಮವೇ ಲಯವು, ಧರ್ಮವೇ ಜಯವು ಕರ್ಮವೇ ಲಯವು, ಧರ್ಮವೇ ಜಯವು ಕರ್ಮವೇ ಲಯವು, ಧರ್ಮವೇ ಜಯವು ಕರ್ಮವೇ ಲಯವು, ಮರ್ಮವನರಿತು ನಿನ್ನೆಲ ಕಂಡೆ ಮನುಜ, ಮರ್ಮವನರಿತು ನಿನ್ನೆಲ ಕಂಡೆ ಮನುಜ, ಧರ್ಮ ತಾಂಡವ ಕರ್ಮ ಪಾಹಿ ಮಾ, ಧರ್ಮ ತಾಂಡವ. ನಾನು ನನ್ನದು ಎಂಬ ಮಮಕಾರ ನಿನಗೇಕೋ, ನಾನು ನನ್ನದು ಎಂಬ ಮಮಕಾರ ನಿನಗೇಕೋ, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲಿ ಮಣ್ಣಾಗಿ ಸೇರುವ ದೇಹಕ್ಕೆ, ಮಣ್ಣಿನಲ್ಲಿ ಮಣ್ಣಾಗಿ ಸೇರುವ ದೇಹಕ್ಕೆ, ಧರ್ಮ ತಾಂಡವ ಕರ್ಮ ಪಾಹಿ ಮಾ,
ದುರ್ಯೋಧನನು ಎಷ್ಟೊಂದು ದುರಹಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸುತ್ತಾ ಗೌರವಿಸುತ್ತಿರುವಾಗ ತಾನು ಮಾತ್ರ ಅಧಿಕಾರದ ಮಧ್ಯದಿಂದ ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುತ್ತೇನೆ. ಯೋಗ ಮಾಯೆ, ಜಾಗೃತಳಾಗು. ದುರ್ಯೋಧನ, ಚಕ್ರವರ್ತಿಯಾದ ನೀನು ಈ ದೂತನಾಗಿ ಬಂದಿರುವ ನನ್ನ ಪಾದಗಳಿಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದೆ ಎಂದು ಹೆಮ್ಮೆಗೊಳ್ಳಬೇಡ. ಒಂದು ವೇಳೆ ನಮಸ್ಕರಿಸದೆ ಆದರೆ ಈ ಭೂಮಾತೆಗೆ ಎಂದು ತಿಳಿ, ನಿನಗಲ್ಲ. ಪಾಂಡವರ ರಾಯಭಾರಿಯೇ, ಸ್ವಾಗತ, ಸುಸ್ವಾಗತ, ಪ್ರಚಂಡ ಸ್ವಾಗತ. ಹೀಗೆ ಬಾ, ಕುಳಿತುಕೋ. ಕೃಷ್ಣ, ನಿನಗೆ ನರ್ತನವೆಂದರೆ ಬಹಳ ಪ್ರಿಯವಲ್ಲವೇ? ಇರಬಹುದು ದುರ್ಯೋಧನ. ಯಾರೇ ನರ್ತಕೆಯನ್ನು ಬರಮಾಡು. ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ. ಸೋದರ ಮಾವನ ಹಿತದಿ ಚತುರ, ಕೌರವೇಶ್ವರ. ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುಮಾರ. ಗಾಂಧಾರಿ ದೇವಿಯ ಪ್ರೀತಿಯ ಕುಮಾರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ. ಕರುಣಾಳು ಗುರುಭೂಪ ರಾಜೇಶ್ವರ, ತದಗಿನ ತಂ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ,
ರಾಜೇಶ್ವರ. ನೀಲವನ್ನ ಧಾರಿ ಈ ಚೆಲುವ ನೀಲವನ್ನ ಧಾರಿ ಈ ಚೆಲುವ ಕೊಳನಾದದೆ ಕೊಳನಾದದೆ ಜಗದ ಜನರ ಮರುಳುಗೊಳಿಪ ಕೊಳನಾದದೆ ಜಗದ ಜನರ ಮರುಳುಗೊಳಿಪ ನಮ್ಮ ಶ್ರೀಹರಿ ಮುರಾರಿ. ಇನ್ನೊಂದು ಕಡೆ ಹೇಳಿ ಕೃಷ್ಣ. ಕ್ಷಮಿಸಿ ಮಹಾಪ್ರಭು. ಭೀಮನಿಗಿವನು ಗಡುವೈ ನಮ್ಮ ಹೃದಯ ಗದಧಾರಿ. ಕೃಷ್ಣನಿಗಿವನು ಗಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ. ಇವನಿಗೆ ಸರಿಸಾಟಿ ಯಾರಿಲ್ಲ ಈ ಜಗದಿ. ಇವನಿಗೆ ಸರಿಸಾಟಿ ಯಾರಿಲ್ಲ ಈ ಜಗದಿ. ಸರಿಸಾಟಿ ಇವನಿಗೆ ಯಾರಿಲ್ಲ ಈ ಜಗದಿ. ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಕುರು ಸರ್ವಭೂ ಕರುಣಾಳು ಕುರು ರಾಜೇಶ್ವರ. ತದಿಗಿನ ತುಮಕುರು ವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಕುರು ಭೂಪ ರಾಜೇಶ್ವರ. ತಕದಿನಿ ತಕಜುರು ತಕದಿನಿ ತಕಜುರು ತಕದಿನಿ ತಕಜುರು ತಕದಿಮ್ಮಿ ತಕ ಝಣ ತಕದಿಮ್ಮಿ ತಕ ಝಣ ತಕದಿಮ್ಮಿ ತಕ ಝಣ ರತ್ತ. ತಜಂ
ತರಿ ತಗ ದಿತ್ತ ಕಣ್ಣಕ ಜೇನ್ ತಜಂ ತರಿ ತಕಿಟ ತದಿಮಿ ತಕಿಟ ತದಿಮಿ ತಕ ಛಣ ತಕಿಟ ತದಿಮಿ ತಕಿಟ ತದಿಮಿ ತಜಂ ತರಿ ತಗ ದಿತ್ತ ಕಣ್ಣಕ ಜೇನ್ ತಜಂ ತರಿ ತಕಿಟ ತದಿಮಿ ತಕಿಟ ತದಿಮಿ ತಕ ಛಣ ತಕಿಟ ತದಿಮಿ ತಕಿಟ ತದಿಮಿ ತಕ ಛಣ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ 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 ಭಲೆ ನರ್ತಕಿಯರೇ